ಮಂಗಳೂರಿನ ಪ್ರತಿಷ್ಠಿತ ರೇಡಿಯೋ ಸ್ಟೇಷನ್ಗಳಲ್ಲಿ ಒಂದಾದ ರೆಡ್ ಎಫ್ಎಂ ಅನೇಕ ವಿನೂತನ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಕರಾವಳಿಯ ಮನೆ ಮಾತಾಗಿದೆ. ಈಗ ರೆಡ್ ಚಾಪು ಎನ್ನುವ ವಿಶೇಷ ಕಾರ್ಯಕ್ರಮದ ಮೂಲಕ ಜನತೆಯಲ್ಲಿ ಹೊಸ ಸಂಚಲನ ಮೂಡಿಸಿದೆ. ರೆಡ್ ಎಫ್ಎಂನ ರೆಡ್ ಚಾಪು ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಬೆಸ್ಟ್ ಬಿರಿಯಾನಿ ಎನಿಸಿಕೊಂಡ ಬಂದರ್ನ ಬಾಂಬೆ ಲಕ್ಕಿ ರೆಸ್ಟೋರೆಂಟ್ ಕರ್ನಾಟಕದ ಬೆಸ್ಟ್ ಬಿರಿಯಾನಿ ಯಾವುದು ಎನ್ನುವ ಸ್ಪರ್ಧೆಗೆ ಆಯ್ಕೆಯಾಯಿತು. ಇದರಲ್ಲಿ ಮೈಸೂರಿನ ದೊಣ್ಣೆ ಬಿರಿಯಾನಿ ಮನೆ, ಬೆಂಗಳೂರಿನ ನಂದನಾ ಪ್ಯಾಲೇಸ್ ಮತ್ತು ಗುಲ್ಬರ್ಗಾದ ಗ್ಯಾಲಕ್ಸಿ ರೆಸ್ಟೋರೆಂಟ್ ಅನ್ನ ಹಿಂದಿಕ್ಕಿ ಕರ್ನಾಟಕದ ಬೆಸ್ಟ್ ಬಿರಿಯಾನಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಬಾಂಬೆ ಲಕ್ಕಿ ರೆಸ್ಟೋರೆಂಟ್ ಮಾಲಕರಿಗೆ ಬಿರುದು ನೀಡಿ ಮಾತನಾಡಿದ ತುಳು ಚಿತ್ರರಂಗದ ಹಾಸ್ಯ ಕಲಾವಿದ ಮಂಜುರೈ ಮುಳೂರು, ಬಾಂಬೆ ಲಕ್ಕಿ ರೆಸ್ಟೋರೆಂಟ್ ಕಲಾವಿದರ ಲಕ್ಕಿ ರೆಸ್ಟೋರೆಂಟ್, ನಾವು ಲೇಟ್ ನೈಟ್ ಶೂಟಿಂಗ್ ಮುಗಿಸಿ ಬಂದಾಗ ಓಪನ್ ಇರುವ ಒಂದೇ ಒಂದು ಹೋಟೆಲ್, ಇಲ್ಲಿ ಬಿರಿಯಾನಿಗಿಂತ ಇವರ ನಗು ಮುಖವೇ ನಮ್ಮ ಹೊಟ್ಟೆ ತುಂಬುವಂತೆ ಮಾಡುತ್ತದೆ ಎಂದರು. ಇದು ಕೇವಲ ಬಾಂಬೆ ಲಕ್ಕಿ ಅಲ್ಲ, ಮಂಗಳೂರಿನ ಕಲಾವಿದರ ಲಕ್ಕಿ ಹೋಟೆಲ್ ಅಂತ ಹೇಳ್ಬೋದು. ಯಾಕಂದ್ರೆ ಕಲಾವಿದರು ಬರೋದು 12 ಗಂಟೆಗೆಲ್ಲ ಲೇಟ್ ಆಗಿ, ಎಲ್ಲಿ ಊಟ ಸಿಗೋದಿಲ್ಲ. ರೆಡ್ ಎಫ್ ಎಂನವರು ಕರೆದಾಗ ಯಾವ ಪ್ರೋಗ್ರಾಮ್ ಅಂತ ಇದ್ದಾಗ ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗುವಂತೂ ಇಲ್ಲಿ ಬಂದೆ, ಬಾಂಬೆ ಲಕ್ಕಿಗೆ ಹೋಗ್ತೀನಿ ಹೀಗೆ ಕಾರ್ಯಕ್ರಮ ಅಂತ. ನಿಜವಾಗಿ ಈ ಕಾರ್ಯಕ್ರಮವನ್ನು ನಾನು ಮಿಸ್ ಮಾಡಲಿಕ್ಕೆ ಮನಸ್ಸಿರಲಿಲ್ಲ, ಅದಕ್ಕೆ ಓಡಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಖಂಡಿತವಾಗ್ಲೂ ಎಲ್ಲ ಕಲಾವಿದರ ಪರವಾಗಿ ಕಂಗಾಡಿಸ್ತಾ ಇದ್ದೇನೆ. ಎಲ್ಲ ಎಷ್ಟೋ ಕಲಾವಿದರು ಮಂಗಳೂರಲ್ಲಿ, ಎಷ್ಟು ಸಿನಿಮಾ ಕಲಾವಿದರಾಗಿರಲಿ, ಯಾವುದೇ ನಾಟಕ ಕಲಾವಿದರಾಗಲಿ, ಯಾರೇ ಇರಲಿ, ಈ ಬಾಂಬೆ ಲಕ್ಕಿಯಲ್ಲಿ ಊಟ ಮಾಡದೇ ಇರುವಂಥ ಕಲಾವಿದರು ಯಾರೂ ಇರಲಿಕ್ಕಿಲ್ಲ. ಖಂಡಿತ ಈ ಒಂದು ಇದರಲ್ಲಿ ರೆಡ್ ಎಫ್ ಎಂನವರಿಗೆ ತುಂಬ ಥ್ಯಾಂಕ್ಸ್ ಹೇಳ್ತಾ ಇದ್ದೇನೆ. ಬಾಂಬೆ ಲಕ್ಕಿ ಇದೇ ಥರ ಕಲಾವಿದರಿಗೂ ಲಕ್ಕಿ ಆಗಿರಲಿ, ಎಲ್ಲ ಜನಸಾಮಾನ್ಯರಿಗೂ ಲಕ್ಕಿ ಆಗಿರಲಿ. ನಾವು ಬಾಂಬೆ ಲಕ್ಕಿ ಹೋಟೆಲಿಂದ ಒಳಗಡೆ ಬರುವಾಗ ಆ ಬಿರಿಯಾನಿ ಎಷ್ಟು ಟೇಸ್ಟ್ ಇದೆ ಅದು ಬೇರೆ ವಿಚಾರ, ಇವರು ಎದುರುಗಡೆ ಕೂತ್ಕೊಂಡು ಆ ನಗುಮೊಗದ ಸ್ಮೈಲ್ ಇದೆಲ್ಲ ಅದು ಇನ್ನೂ ಟೇಸ್ಟ್ ಇರುತ್ತೆ. ಇಂಥ ಸ್ಮೈಲ್ ಇರಲಿ, ಯಾವಾಗಲೂ ನಮ್ಮಂಥವರಿಗೆ ಹಸಿದು ಬಂದಾಗ. ಈ ಸಂದರ್ಭ ಒಂದು ಮೊಟ್ಟೆಯ ಕತೆ ಚಿತ್ರದ ನಟಿ ಶೈಲಶ್ರೀ, ಬಂದರ್ನ ಕಾರ್ಪೊರೇಟರ್ ರಮೀಸಾ ಬಾನು, ರೆಡ್ ಎಫ್ಎಂನ ಸೀನಿಯರ್ ಪ್ರೊಡ್ಯೂಸರ್ ಯಶ್ರಾಜ್, ಆರ್ಜಿಗಳಾದ ರಶ್ಮಿ, ನಯನ ಇನ್ನಿತರರು ಉಪಸ್ಥಿತರಿದ್ದರು. ಪವನ್ ಕಾಚಿಮಡ್ಕ, ವಿಫೋ ನ್ಯೂಸ್, ಮಂಗಳೂರು.